ಬೇಬಿ ಒಳ್ಳೆ ಶತ್ರುತ್ವ ಇರೋರ್ ತರ ಮಾತಾಡ್ತಿದ್ಯಾ. ಮತ್ತೇನೋ ನಿನ್ನ ತಪ್ಕೊಂಡು ಮುದ್ದಾಡ್ಬೇಕಾ? ನನ್ನನ್ ಮದ್ವೆ ಆಗ್ತೀನಿ ಅಂತ ಮಾತು ಕೊಟ್ಟು ಅವಳ ಮದ್ವೆ ಆಗಿದ್ಯಾ, ಅವಳ ಜೊತೆ ಚಕ್ಕಂದ ಆಡ್ತಿದ್ಯಲ್ಲ, ನಿನ್ ಯೋಗ್ಯತೆಗೆ ನಾಚಿಕೆ ಆಗ್ಬೇಕು. ಅಯ್ಯೋ ನಾನೇನ್ ಚಕ್ಕಂದ ಆಡಿಲ್ಲ ಬೇಬಿ. ನೀನ್ ಹೆಂಗ್ ಹೇಳೋಣ, ನಮ್ಮಪ್ಪ ನನಗೆ ಜಿಮ್ ಹಾಕೊಡ್ತೀನಿ ಅಂತನ್ನ ಆ ಖುಷಿಲಿ ಗೊತ್ತಾಗ್ದವಳನ್ನ ಅಪ್ಕೋಬಿಟ್ಟೆ. ನಾನು ಅದು ಏನೋ ಪೂರ್ತಿಯಾಗಿ ತಪ್ಕೊಳ್ಳಿಲ್ಲ, ಸೈಡಿಂದ ಹೋಗಿ ತಪ್ಕೊಂಡೆ ಅಷ್ಟೇ. ಆಯ್ತಪ್ಪ, ನಾನ್ ಯಾವನಾರು ತಪ್ಕೊಂಡು ಪೂರ್ತಿಯಾಗಿ ಹಗ್ ಮಾಡಿಲ್ಲ, ಸೈಡಿಂದ ಹಗ್ ಮಾಡ್ದೆ ಅಂದ್ರೆ ನೀನ್ ಸುಮ್ನೆ ಇದ್ಬಿಡ್ತೀಯಾ? ಗೊತ್ತೀನಿ ಬೇಬಿ, ಯಾಕೆ ಹೇಳು, ಪ್ರೀತಿ ಅಂದ್ರೇನೆ ನಂಬಿಕೆ. ಆ ನಂಬಿಕೆನೇ ಇಲ್ಲ ಅಂದ್ಮೇಲೆ ಅದು ಪ್ರೀತಿ ಹೆಂಗಾಗುತ್ತೆ ಹೇಳು? ಆ ಡುಮ್ಮಿ ನಿಂಗೆ ಇಷ್ಟೆಲ್ಲ ಮಾತು ಕಳ್ಸಿದಳ? ಲೋ, ನಿನಗ್ ನಾನ್ ಸಿಕ್ಕಿರೋದೇ ಹೆಚ್ಚು, ಅಂತದ್ರಲ್ಲಿ ಇಷ್ಟೆಲ್ಲ ನಕ್ರ ಮಾಡ್ತೀಯಾ? ಹೌದು, ಯಾರಿಲ್ಲ ಅಂದವ್ರೀಗ. ಇವತ್ತು ಈ ಕ್ಷಣಕ್ಕೂ ನೀನೇ ನನ್ ಬೇಬಿ. ನನ್ನ ಬೇಬಿ ಅಂದು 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 ನೀನ್ ಅವಳ ಜೊತೆ ಬೇಬಿ ಮಾಡ್ಕೊಂಡು ನಾವ್ ಕಡೆ ಕಾಡ್ಕೊಡಕ್ ಬರ್ತೀಯ ಅಂತ ನನಗ್ ಚೆನ್ನಾಗ್ ಗೊತ್ತು. ನಿನ್ಗಂತೂ ಬುದ್ಧಿ ಇಲ್ಲ, ಅವಳಿಗಾದ್ರೂ ಸ್ವಲ್ಪ ಬುದ್ಧಿ ಬೇಡ್ವಾ? ಒಳ್ಳೆ ನಾಯಿ ತರ ಹಿಂದಿನ ಅಲಿತಿರ್ತಾಳಲ್ಲ. ಬೇಬಿ ಯಾಕೆ ಸುಮ್ನೆ ಅವಳನ್ನ ಎಳಿತಾ ಇದ್ಯಾ? ನೋಡು, ಅವಳು ಪಾಡುಗಳಿದ್ದಾಳೆ. ನೀನ್ ಅನ್ಕೊಂಡಂಗೆ ನಾವಿಬ್ರು ಏನಂಗಿಲ್ಲ. ನೀನ್ ಅವಳ ಪರವಾಗಿ ಮಾತಾಡ್ಕೊಂಡ್ ಬರ್ಬೇಡ ಸೀನಾ. ನಿಮ್ ಮನೇಲಿ ಅಷ್ಟೆಲ್ಲ ನಡೀತಿದ್ರು ನಿಮ್ಮಿಬ್ರ ಮಧ್ಯೆ ಏನು ಆಗದೆ ಇರುತ್ತಾ? ನಮ್ ತಾಯಿ ಸತ್ಯವಿಲ್ಲ ಅಂತದೆಲ್ಲ ಏನು ಆಗಿಲ್ಲ. ಸುಮ್ನೆ ಪದೇ ಪದೇ ಅವಳ ಹೆಸರು ತೆಗಿಬೇಡ. ನೋಡು, ಈ ಪೇಪರ್ ಅಲ್ಲೂ ಏನೇನೋ ಬರ್ದಿದ್ಯಾ, ಇದೆಲ್ಲ ಬೇಕಾ? ಸೀನಾ, ನಾನ್ ಎಂತ ಸೈಕೋ ಅಂತ ನಿನ್ಗಿನ್ನೂ ಗೊತ್ತಿಲ್ಲ. ನನಗ್ ನೆಮ್ಮದಿ ಸಿಕ್ಕಿಲ್ಲ ಅಂದ್ರೆ ನಾನ್ ಯಾರಿಗೂ ನೆಮ್ಮದಿ ಕೊಡಲ್ಲ. ನಾನ್ ಯಾರು ನೆಮ್ಮದಿಯಾಗಿರಕ್ ಬಿಡಲ್ಲ. ಜೊತೆಗ್ ನನಗ್ ಸಿಗದೆ ಇರೋದು ಯಾರಿಗೂ ಸಿಗ್ಬಾರ್ದು. ನಾನ್ ಸಿಗೋದಕ್ಕೂ ಬಿಡಲ್ಲ. ಅವಳಿಂದ ನನ್ ಜೀವನ ಹಾಳಾಗ್ತಿದೆ. ಅದಕ್ಕೆ ನಾನ್ ಸತ್ತಾದ್ರೂ ಅವಳ ಜೈಲಿಗೆ ಕಳಿಸ್ಬೇಕು. ಏನು ಅಂತ ಮಾತಾಡ್ತಿದ್ಯಾ ಬೇಬಿ? ಇದ್ರ ಅವಳ್ದೇನು ತಪ್ಪಿಲ್ಲ. ಸುಮ್ನೆ ಅವಳ ಹೆಸರು ಯಾಕೆ ತೆಗಿತಿದ್ಯಾ ನೀನು? ನೀನ ರಶ್ಮಿ ಪರ ವಹಿಸ್ಕೊಂಡ್ ಮಾತಾಡೋದಕ್ಕೆ ಶುರು ಮಾಡ್ದ? ಏನು ಅಡುಗೆ ಮನೆಗೆ ಪಾದ ಬೆಳೆಸ್ಬಿಟ್ಟಿದ್ದೀರಾ? ಇವತ್ತು ಅಂಬಾಸೇನೋ ಹುಣ್ಮೆನೋ, ಸೂರ್ಯ ಈ ಕಡೆನೆ ಹುಟ್ಟಿದಾನಲ್ವಾ? ಅಥವಾ ಬೇರೆ ಏನಾದರೂ ವಿಚಿತ್ರ ಆಗೋಯ್ತಾ? ಫಾರಿನ್ ಅವ್ರು ಗೊತ್ತಿದ್ದಿದ್ರೆ ಕರೆಸಿ ಗಿನ್ನಿಸ್ ರೆಕಾರ್ಡ್ ಅಂತ ಬುಕ್ ಇದೆಯಲ್ಲ, ಆ ಬುಕ್ಕಲ್ಲಿ ನಿಮ್ಮ ಹೆಸರು ಬರೆಸ್ತಿದ್ದೆ. ಜೀವನದಲ್ಲಿ ಮೊದಲನೇ ಸಲ ಅಡುಗೆ ಮನೆಗೆ ಕಾಲಿಟ್ಟ ಮಾರಿಗುಡಿ ವೀರಭದ್ರ ಅಂತ ಮಾರಿಗುಡಿ ಪೇಪರ್ನಲ್ಲೆಲ್ಲ ನಿಮ್ಮ ಹೆಸರು ಬರ್ತಿತ್ತು ಅಲ್ವಾ? ಕಡು ಕೋಪ ಬಂದಾಗ ತಡ್ಕೊಳ್ಳೋನೆ ಜಾಣ ಅಲ್ವಾ? ಜಾಣನ್ಗೆ ಬುದ್ಧಿ ಇರುತ್ತೆ, ದಡ್ಡನ್ಗೆ ಒಳ್ಳೆ ಬುದ್ಧಿ ಇರುತ್ತೆ. ಆದರೆ ನಿಮ್ಗಿರೋದು ಕೆಟ್ಟ ಬುದ್ಧಿ. ನಿಮ್ಮಂಥವ್ರನ್ನ ಜಾಣ ಅಂತ ಕರೆಯಲ್ಲ, ಕುತಂತ್ರಿ ಅಂತಾರೆ. ಮಾತು ಮಿತಿ ಮೀರ್ತಿದೆ, ಹದ್ದು ಬಸ್ನಲ್ಲಿರಲಿ. ಅಲ್ಲಿ ಶಿವು ಮುಂದೆ ಏನು ಮಾತಾಡ್ಕೊಡ್ದು. ಛತ್ರಿನ ಕಳಿಸ್ತೀನಿ, ಕಾಫಿ ಅವನ ಕೈಲೇ ಕಳಿಸಿ. ನೀನ ರಶ್ಮಿ ಪರ ವಹಿಸ್ಕೊಂಡ್ಬಿಟ್ಟೆ ಅಲ್ಲ? ಶಬಾಷ್ ಸೀನಾ, ಶಬಾಷ್. ಅದು ಗೊತ್ತಾಗದೆ ಹಂಗೆಲ್ಲ ಮಾತಾಡ್ಬಿಟ್ಟೆ ಬೇಬಿ. ನಾನೇನು ಅವಳ ಪರ ವಹಿಸ್ಕೊಂಡಿಲ್ಲ ಬೇಬಿ. ಬೇಬಿ ನನ್ನ ಮಾತು ಕೇಳು, ಈ ಕಡೆ ನೋಡು. ಸರಿ ಆಯ್ತು, ತಪ್ಪಾಯ್ತು ಅಂತ ಕಾಲ್ ಮುಗಿಲ್ಲ. ಅಮ್ಮಯ್ಯ ಅಂತೀನಿ ಬೇಬಿ, ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ. ಶಬಾಷ್ ಕಣೋ ಸೀನಾ, ಶಬಾಷ್. ಮೊದ್ಲು ಮಾರಿಗುಡಿ ಮೂಟೆ ಆಗಿದ್ಲು, ಆಮೇಲೆ ನಿನ್ನ ಮದ್ವೆ ಆದ್ಲು, ಜೊತೆಗೆ ನಿನ್ ಹೆಂಡತಿನೂ ಆದ್ಲು, ಆಮೇಲೆ ರೂಮ್ಗೂ ಬಂದ್ಲು, ಕೆಳಗ್ ಮಲಗಿದೋಳು ಮಂಚದ ಮೇಲೂ ಬಂದ್ಲು, ಇವಾಗ ಚಿನ್ನು ಮರಿ ಮುದ್ದು ಮರಿ ಆಗಿದ್ದಾಳೆ. ಕೊನೆಗೆ ನೀನ್ ಅವಳ ಪರ ವಹಿಸ್ಕೊಂಡ್ ಮಾತಾಡಂಗೂ ಮಾಡಿದ್ಲು. ಸ್ವಲ್ಪ ದಿನ ಅಷ್ಟೇ. ತೊಟ್ಲು ತೂಗ್ತೀರಾ ಸೀನಾ, ತೊಟ್ಲು ತೂಗ್ತೀರಾ? ನಾನು ನಿನ್ನ ಹೆಂಗ್ ನಂಬಿಸ್ಲಿ ಹೇಳು? ಯಾವಾಗ್ಲೂ ನಿನ್ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ. ನಿನ್ ಹೆಸರು ನೆನ್ಸ್ಕೊಳ್ದೆ ಕಣ್ಣು ಮುಚ್ಚಲ್ಲ. ಊಟ ಮಾಡ್ಬೇಕಾರೆ, ನಿದ್ದೆ ಮಾಡ್ಬೇಕಾರೆ, ಮನ್ಸಲ್ಲೂ ನಿನ್ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ.
ಯಾವಾಗ ನಿನ್ನ ಬಗ್ಗೆ ನಮ್ಮ ಅಪ್ಪನ ತಾವು ಹೇಳಿ ನಿನ್ನ ಮದುವೆ ಆಯ್ತೀನಿ ಅಂತ ಕೊರಗ್ತಾ ಇದ್ದೀನಿ. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ನೀನು ಹೇಳ್ದಲ್ಲ ಮಾತು ತಾಯಣಿಗೆ ಸಖತ್ ಬೇಜಾರಾಗುತ್ತೆ. ಏನೋ ನನ್ನ ಹಣೆ ಬರ ಸರಿ ಇರ್ಲಿಲ್ವೇನೋ, ಸರಿ ಇಲ್ದಿರೋ ಟೈಮಲ್ಲಿ ಅವಳನ್ನ ಮದುವೆ ಆದೆ. ಈಗ ಎಲ್ರೂ ಸೇರ್ಕೊಂಡು ನನ್ನ ರುಬ್ತಿರ್ಬೇಕಾದ್ರೆ ನಾನು ಯಾರ್ತ ಹೋಗಿ ನನ್ನ ಸಂಕಟ ಹಿಡ್ಕೊಳ್ಳಿ. ಇನ್ನು ನೀನು ವಿಷ ಕುಡಿತೀನಂತ ಎದುರಿಸ್ತೀನಿ. ಅಲ್ಲ ಬೇಬಿ, ನೀನ್ ನನ್ನ ಜಾಗದಲ್ಲಿದ್ದರೆ ನೀನೇನ್ ಮಾಡ್ತಿದ್ದೆ ಹೇಳು? ಬಟ್ ಈ ಮಗಂದು ಒಂದೊಂದ್ಸಲ ಈ ಜೀವನನೇ ಬೇಡ, ಎಲ್ಲಾರು ಓಡಕ್ ಸತ್ತೋಗೋಣ ಅನ್ಸುತ್ತೆ. ಆದ್ರೂ ಯಾಕೆ ಬದುಕಿದ್ದೀನಿ ಗೊತ್ತಾ? ನಮ್ಮ ಊರ ಮೇಲೆ ಹಣೆ ಮಾಡಿ ಇರ್ತಿದ್ದೀನಿ. ನನ್ನನ್ನ ಕೆಲ್ಸಕ್ಕೆ ಬರದವನು ಅಯೋಗ್ಯ ಅಂತಿದ್ದೀನಿ ನಮ್ಮ ಅಪ್ಪನೇ ಮೊದಲನೇ ಸಲ. ಏನ್ ಹೇಳು, ಮೊದಲನೇ ಸಲ ನನ್ನ ನಂಬಿ ಅವನ್ ಕಷ್ಟಪಟ್ಟಿದ್ದ ದುಡ್ಡಿಂದ ನನ್ನ ಜೀವನದ ಕನ್ಸು ನಾನು ನನ್ಸ್ ಮಾಡ್ಕೊಡ್ತಾವನೆ. ಪ್ರೀತಿಯಿಂದ ನಾಲ್ಕು ಮಾತಾಡ್ತಾವನೆ. ಆ ಪ್ರೀತಿನ ಕಳ್ಕಳ್ದೆ ಅವನ್ ನಂಬಿಕೆನ ಉಳಿಸ್ಕೊಂಡು ಅವನ್ ತಗೋಗಿ ಹೇಳ್ಬೇಕು ನಾನು, ಅಪ್ಪ ನೀನು ಮಗ ನೀನ್ ತಲೆ ತಗ್ಸು ಅಂತ ಯಾವ ಕೆಲ್ಸನೂ ಮಾಡ್ತಿಲ್ಲ ಅಂತ. ಒಂದ್ಸಲ ಇದೆಲ್ಲ ಆಗ್ಲಿ, ಆಮೇಲೆ ನಮ್ಮ ಅಪ್ಪನ ಹೋಗಿ ನಿಂತ್ಕತೀನಿ. ಅವನ್ ಕಣ್ಣಲ್ಲಿ ಕಣ್ಣಿಟ್ಬಿಟ್ಟು ಎದೆ ಉಬ್ಬಿಸ್ಕೊಂಡು ಹೇಳ್ತೀನಿ, ಪಿಂಕೇನೆ ನಾನು ಪ್ರೀತಿಸಿದ್ದು, ಅವಳೇ ನನ್ನ ಹೆಂಡ್ರು, ಅವಳ ಜೊತೆನೆ ನಾನು ಮದುವೆ ಮಾಡಿಸು ಅಂತ. ನೀ ನನ್ನ ಕಣ್ಣಂಗೆ ರಶ್ಮಿ ಮೇಲೆ ನಂಗೆ ಯಾವ ಭಾವನೆನೂ ಇಲ್ಲ ಅಂತ ಹೇಳಬೇಕು ಅಂತ ಬದುಕಿದ್ದೀನಿ. ಇದ್ರ ಮೇಲೆ ನೀನೇನೇ ಅನ್ಕೊಂಡ್ರು ಇದೇ ಸತ್ಯ. ನಿಜನೇನು? ನೀ ಸುಳ್ಳು ಅನ್ಕೊಂಡ್ರು ಇದೇ ನಿಜ, ನಿಜ ಅನ್ಕೊಂಡ್ರೆ ಇದೇ ಸತ್ಯ.